ಹಾಯ್ ನಮಸ್ಕಾರ. ಸುಮನ ವ್ಲಾಗ್ಸ್ ಇನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆ್ಯಕ್ಚುಲಿ ಇವತ್ತಿನ ವಿಡಿಯೋ ನಿಮಗೆ ಟೈಟಲಲ್ಲೇ ನೋಡಿದ್ದೀರಾ. ಏನಪ್ಪ ಅಂತಂದರೆ ಶೀತ ಮತ್ತು ಕೆಮ್ಮು ಇವಕ್ಕೆ ಮನೆಯಲ್ಲೇ ಯಾವ ರೀತಿ ಮದ್ದು, ಮನೆ ಮದ್ದು ಅಂತ ಅಂದ್ಬಿಟ್ಟು ನಾವೇನು ಹೇಳ್ತೀವಿ, ಸೊ ಮಾಡ್ಕೊಳ್ಬೋದು ಅಂತ ತಿಳಿಸ್ಕೊಡ್ತೀನಿ. ಹಾಗೆಯೇ ನಾನು ಸ್ಪಾಯ್ಲ್ ಅನ್ನೋ ಒಂದು ಆ್ಯಪಲ್ಲಿ ಯಾವ ರೀತಿ ಬಟ್ಟೆ ಇರುತ್ತೆ, ಕ್ಲಾತ್ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ನೋಡೋಣ ಅಂತ ಅಂದ್ಬಿಟ್ಟು ಪಲಾಝೋ ಪ್ಯಾಂಟ್ಗಳನ್ನು ತರಿಸಿದ್ದೆ. ಅಂದರೆ ಕಾಂಬೋನಲ್ಲಿ ನನಗೆ ಸಿಕ್ತು ಒಂದು ಒಳ್ಳೆ ರೇಟ್ಗೆ. ಸೊ ಅದ್ರ ಬಗ್ಗೆನೂ ಕೂಡ ನಾನು ನಿಮಗೆ ಹೇಳ್ತೀನಿ, ಆಫರ್ಸ್ ಎಲ್ಲ ಏನು ನಡೀತಾ ಇದೆ ಅನ್ನೋದನ್ನು ಕೂಡ. ಹಾಗೆಯೇ ಈ ಒಂದು ಮಳೆಗಾಲ ಎಕ್ಸ್ಪೆಷಲಿ ಇರೋ ಕಡೆ ಅಂತೂ ಯಾವಾಗಲೂ ಮೋಡ ಮುಚ್ಚಿರುತ್ತೆ. ಸಂಜೆ ಆಯಿತು ಅಂತ ಅಂದರೆ ಉದುರು, ಹಾಗೆ ರಾತ್ರಿ ಆಯಿತು ಅಂದರೆ ಮಳೆ ಬರುತ್ತೆ. ಸೊ ಹಾಗಾಗಿ 3 ದಿನದಿಂದ ಸ್ವಲ್ಪ ನನಗೆ ನನ್ನ ಮಗಳಿಗೆ ಏನು ಕೋಲ್ಡ್ ಮತ್ತು ಆಮೇಲೆ ಕೆಮ್ಮು ಸ್ಟಾರ್ಟ್ ಆಗ್ತಾ ಇತ್ತು. ಸೊ ಏನಾದರೂ ಮನೆಯಲ್ಲೇ ಪ್ರಿಕಾಷನ್ಸ್ನ ತೊಗೊಳ್ಳೋಣ ಅಂತ ಅಂದ್ಕೊಂಡಾಗ ಈ ಒಂದು ಕಷಾಯನ ನಾನು ಟ್ರೈ ಮಾಡಿದೆ. ಸೊ ನನಗೆ ನನ್ನ ಮಗಳಿಗೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ತು ಈ ಕಷಾಯನ ತೊಗೊಂಡಿದ್ಮೇಲೆ. ಅದಕ್ಕೋಸ್ಕರ ನಿಮಗೂ ಕೂಡ ಹೇಳಿದ್ರೆ ಹೆಲ್ಪ್ ಆಗುತ್ತೆ. ಎಕ್ಸ್ಪೆಷಲಿ ಮನೆಯಲ್ಲಿ ಚಿಕ್ಕ ಮಕ್ಕಳನ್ನ ಹೊರಗಡೆ ಯಾವಾಗ್ಲೂ ಹಾಸ್ಪಿಟಲ್ಗೆ ಅಂತ ಕರ್ಕೊಂಡು ಹೋಗ್ತಾ ಇದ್ದರೆ, ಮತ್ತು ಅದು ಏನು ಯಾವಾಗ್ಲೂ ನಾವು ಹಾಸ್ಪಿಟಲ್ ಅಂತ ಅನ್ನೋದಕ್ಕಿಂತ ಆದಷ್ಟು ಮನೆಯಲ್ಲೇ ನಾವು ಈ ಒಂದು ಕಷಾಯಗಳಿರ್ಬೋದು, ಮೊದಲೇ ಪ್ರಿಕಾಷನ್ಸ್ನ ತೊಗೊಂಡ್ವಿ ಅಂತ ಅಂದರೆ ಸುಮ್ಮನೆ ನೆಸೆಸಿಟಿ ಇರೋದಿಲ್ಲ ಅಂತ ಅನಿಸುತ್ತೆ ಹೊರಗಡೆ ಹಾಸ್ಪಿಟಲ್ ಅಂತೆಲ್ಲ ಹೋಗಿ ಖರ್ಚು ಮಾಡೋದು. ಓಕೆ, ನಾನು ಹಾಗೆಯೇ ನಿಮಗೆ ಹೇಳಿಬಿಡ್ತೀನಿ. ನಾನು ಹೇಳಿದ್ನಲ್ವ ಸ್ಪಾಯ್ಲ್ನಲ್ಲಿ ತರಿಸಿದ್ದೆ ಅಂತ ಅಂದ್ಬಿಟ್ಟು. ಕಾಂಬೋನಲ್ಲಿ 2 ಪ್ಯಾಂಟ್ಗಳು ಕಾಟನ್ ಮತ್ತು ಪಾಲಿಸ್ಟರ್ ಅನ್ನೋ ರೀತಿಯಲ್ಲಿ ನಿಮಗೆ ಫೀಲ್ ಆಗುತ್ತೆ. ಸೊ ಇದು ಕ್ಲಾತ್ ಆ್ಯಕ್ಚುಲಿ ನನಗೆ ಯಾವ ಕ್ಲಾತ್ ಅಂತ ಗೊತ್ತಿಲ್ಲ, ಅಂದರೆ ಅಷ್ಟು ಸಾಫ್ಟ್ ಇದೆ ಮತ್ತು ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಬಂದು ರೆಡ್ ಕಲರ್, ಹಾಗೆ ಇದು ಬಂದು ಬ್ಲೂ ಕಲರ್. ನನಗೆ ಒಂದೊಂದು ಪ್ಯಾಂಟ್ಗೆ 200 ಸಮಥಿಂಗ್ ಬಿತ್ತು. ಅಂದರೆ 2ರಿಂದ 397 ರೂಪಾಯಿ ಕೊಟ್ಟೆ. ಸೊ ಇದು ಸ್ಪಾಯ್ಲ್ ಅನ್ನೋ ಒಂದು ಆ್ಯಪಲ್ಲಿ ತೊಗೊಂಡಿದ್ದು. ನನ್ನ ಹಸ್ಬೆಂಡ್ಗೆ 2 ಶರ್ಟ್ ತರಿಸಿದ್ದೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಹಾಗೆ ನಿಮಗೆ 100% ಕ್ಯಾಶ್ ಬ್ಯಾಕ್ ಕೂಡ ಸಿಗುತ್ತೆ. ನೀವೇನಾದರೂ ನೆಕ್ಸ್ಟ್ ಟೈಮ್ ತೊಗೋಬೇಕು ಅಂತ ಅಂದಾಗ ಒಂದು 500 ಆಗಿರುತ್ತೆ ಅಂತ ಅಂದರೆ ಅಲ್ಲಿ 150ಇಂದ 100ಇಂದ 150 ತನಕ ನಿಮಗೆ ಕ್ಯಾಶ್ ಬ್ಯಾಕ್, ಅಂದರೆ ಅಮೌಂಟ್ ನೀವು ತೊಗೊಳ್ಳೋವಂಥ ಪ್ರಾಡಕ್ಟ್ ಮೇಲೆ ಲೆಸ್ ಆಗ್ತಾ ಹೋಗುತ್ತೆ. ಒಂದು ರೀತಿ ಚೆನ್ನಾಗಿದೆ ಪ್ರಾಡಕ್ಟು ಅಷ್ಟೇ, ತುಂಬಾ ಚೆನ್ನಾಗಿದೆ. ನೀವೇನು ದುಡ್ಡು ಕೊಡ್ತೀರಾ ಅದಕ್ಕೆ ತಕ್ಕಂತೆ ಇದೆ. ಈಗಲೇ ಡೌನ್ಲೋಡ್ ಮಾಡಿಕೊಂಡು ನಿಮಗೇನಾದರೂ ಬೇಕು ಅಂತ ಅಂದರೆ ನೀವು ಪರ್ಚೇಸ್ ಮಾಡ್ಬೋದು. ನಾನು ಡಿಸ್ಕ್ರಿಪ್ಷನಲ್ಲಿ ಈ ಒಂದು ಸ್ಪಾಯ್ಲ್ ಆ್ಯಪಿಂದು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ. ಸೊ ಆ ಲಿಂಕ್ ಮೂಲಕ ನೀವು ಹೋಗಿ ಪರ್ಚೇಸ್ನ ಮಾಡ್ಕೊಳ್ಬೋದು. ಹಾಗಾದರೆ ಆ ಕಷಾಯನ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ನೋಡ್ಕೊಂಬನ್ನಿ. ನಾನಿಲ್ಲಿ ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಇದಕ್ಕೆ ಸುಮಾರು ಒಂದು 200 ml ಅಷ್ಟು ನೀರನ್ನು ಹಾಕ್ತಾ ಇದ್ದೀನಿ. ಇದು 250 ml ಅಂದರೆ 250 ml ಹಿಡಿಯುವಂತಹ ಗ್ಲಾಸಲ್ಲಿ 200 ml ಅಷ್ಟು ನೀರನ್ನು ನಾನೀಗ ಪಾತ್ರೆಗೆ ಹಾಕಿದ್ದೀನಿ. ಕಾಳುಮೆಣಸು, ಪೆಪ್ಪರ್ ಅಂತ ಏನು ಹೇಳ್ತೀವಿ, ಅದು ಒಂದು 5ರಿಂದ 6, ಹಾಗೆ ಜಿಂಜರ್ ಏನು ಶುಂಠಿ ಅಂತ ಹೇಳ್ತೀವಲ್ಲ ಅದು 1 ಇಂಚಷ್ಟು ಜಜ್ಜಿಬಿಟ್ಟು ಹಾಕಿದ್ದೀನಿ. ಇದಕ್ಕೆ ನಾನು ಆ್ಯಪಲ್ ವೆನಿಗರ್ ಅಂತ ಸಿಗುತ್ತೆ, ಎಲ್ಲ ಸೂಪರ್ ಮಾರ್ಕೆಟ್ಗಳಲ್ಲಿ ಎಲ್ಲ ಸಿಗುತ್ತೆ. ಸೊ ಆ್ಯಪಲ್ ವೆನಿಗರ್ ಅಂತ ಅಂದ್ಬಿಟ್ಟು ಇದನ್ನು ನೀವು 1ರಿಂದ 2 ಟೀ ಸ್ಪೂನ್ನಷ್ಟು ಹಾಕ್ಕೊಳ್ಬೇಕಾಗತ್ತೆ. ಈಗ ಇದನ್ನು ನಾನು ಚೆನ್ನಾಗಿ ಬಾಯ್ಲ್ ಮಾಡ್ತೀನಿ. ಅಂದರೆ 200 ml ಅಷ್ಟು ತೊಗೊಂಡಿರುವಂತಹ ನೀರು ಚೆನ್ನಾಗಿ ಕುದ್ದು ಬಾಯ್ಲ್ ಆಗಿಬಿಟ್ಟು 100 ml ಅಷ್ಟು ಆಗಬೇಕು. ಸೊ ಆವಾಗ ನಮ್ಮ ಕಷಾಯ ಆಲ್ಮೋಸ್ಟ್ ರೆಡಿಯಾಗಿದೆ ಅಂತ ಅರ್ಥ. ನೀವಿಲ್ಲಿ ನೋಡ್ತಾ ಇದ್ದೀರಾ ಚೆನ್ನಾಗಿ ಕುದೀತಾ ಇದೆ. ಸೊ ಪೆಪ್ಪರ್ ಇರ್ಬೋದು, ಮತ್ತು ಜಿಂಜರ್ ಇರ್ಬೋದು, ಆ್ಯಪಲ್ ವೆನಿಗರ್ ಇರ್ಬೋದು, ಇದೆಲ್ಲವೂ ಕೂಡ ನೀರಿನಲ್ಲಿ ಚೆನ್ನಾಗಿ ಬಾಯ್ಲ್ ಆಗಿ ಅವುಗಳಲ್ಲಿ ಇರುವಂತಹ ಅಂಶಗಳು ಏನು ಈ ನೀರಲ್ಲಿ ಬಿಟ್ಕೊಳ್ಳುತ್ತೆ. ಅಂದರೆ ಪೆಪ್ಪರ್ ಟೇಸ್ಟ್ ಇರ್ಬೋದು, ಜಿಂಜರ್ ಟೇಸ್ಟ್ ಇರ್ಬೋದು. ಸೊ ಇದು ಸ್ವಲ್ಪ ತಣ್ಣಗಾಯಿತು, ಸ್ವಲ್ಪ ಏನು ಬಿಸಿ ಕಡಿಮೆ ಆಗಿದೆ ಅಂದಾಗ 1 ಟೀ ಸ್ಪೂನ್ನಷ್ಟು ನಿಂಬೆಹಣ್ಣಿನ ರಸನ ನಾನು ಹಾಕ್ತಾ ಇದ್ದೀನಿ. ಓಕೆ, ಇವಾಗ ನಾನು ಹನಿನ ಆ್ಯಡ್ ಮಾಡ್ತೀನಿ. 1 ಟೀ ಸ್ಪೂನ್ನಷ್ಟು ಹನಿನ ಹಾಕ್ತಾ ಇದ್ದೀನಿ. ಈ ಒಂದು ಪದ್ಧತಿ ಪ್ರಕಾರ ನೀವು ಮಾಡ್ಕೊಳ್ಳೋದಾದರೆ ಒಂದ್ಸಲ ಇವಾಗ ಇದನ್ನು ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ರಿ ಅಂದರೆ ದಿನದಲ್ಲಿ 3 ಟೈಮ್ ತೊಗೋಬೇಕು. ಅಂದರೆ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ. ಇದನ್ನು ಸೋಸ್ಬಿಟ್ಟು ಒಂದು ಸೈಡ್ ಎತ್ತಿಟ್ಟಿದ್ರಿ ಅಂತ ಅಂದರೆ
ಬೇಕು ಅಂತ ಅಂದಾಗ ಬಿಸಿ ಬಿಸಿ ಮಾಡಿಕೊಂಡು ಚಿಕ್ಕ ಮಕ್ಕಳಿಗೆ ಒಂದು ಪುಟಾಣಿ ಗ್ಲಾಸಲ್ಲಿ ಒಂದು 3 ಟೀ ಸ್ಪೂನ್ನಷ್ಟು, ದೊಡ್ಡವ್ರಿಗಾದರೆ ಒಂದು ಅರ್ಧ ಗ್ಲಾಸಷ್ಟು ತೊಗೋಬೋದು. ಈಗ ನಮ್ಮ ಕಷಾಯ ರೆಡಿಯಾಗಿದೆ. ಇದನ್ನು ಇನ್ನೂ ಒಂದು ಪ್ರೊಸೀಜರಲ್ಲಿ ಮಾಡ್ಬೋದು. ಅದು ಹೇಗೆ ಅಂತ ಅಂದರೆ, ನಾನು ಹೇಳಿದ ಅಷ್ಟು ಇಂಗ್ರೀಡಿಯೆಂಟ್ಸ್ನ ಒಂದೇ ಸಲ ನೀವು ಹಾಕಿಬಿಟ್ಟು ಅದಾದಮೇಲೆ ಚೆನ್ನಾಗಿ ಬಾಯ್ಲ್ ಮಾಡಬೇಕಾಗತ್ತೆ. 200 ml ಇರೋಷ್ಟು ನೀರು 100 ml ಆಗಬೇಕು. ಅದಾದಮೇಲೆ ತಣ್ಣಗಾದಮೇಲೆ ಒಂದು ಗಾಜಿಂದು ಬಾಟಲ್ ಇತ್ತು ಅಂದರೆ ಅದರಲ್ಲಿ ಸ್ಟೋರ್ ಮಾಡಿಟ್ಕೊಂಡು ಬೇಕು ಅಂತ ಅಂದಾಗೆಲ್ಲ ಬಿಸಿ ಮಾಡಿಕೊಂಡು ಯೂಸ್ ಮಾಡ್ಬೋದು. ನೋಡಿದ್ರಲ್ವಾ ಎಷ್ಟು ಸುಲಭವಾಗಿ ಮನೆಯಲ್ಲೇ ಶೀತ, ಈ ಒಂದು ಕೆಮ್ಮು, ಕಫಕ್ಕೆ ಯಾವ ರೀತಿ ಕಷಾಯನ ಮಾಡ್ಕೊಳ್ಬೋದು ಅಂತ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಇನ್ನೂ ಇಷ್ಟ ಆದರೆ ಶೇರ್ ಮಾಡಿ, ಇನ್ನೂ ಇಷ್ಟ ಆದರೆ ಯಾರಾದರೂ ನೋಡ್ತಾ ಇದ್ದರೆ ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್. ನಾದ್ವಿಕನ್ ಕಡೆಯಿಂದಲೂ ಬಾಯ್.